ಹಾಯ್ ಪ್ರತಿಯೊಬ್ಬರಿಗೂ, ವೆಲ್ಕಮ್ ಟು ಪೀಕಾಕ್ ಕಲರ್ಸ್ ಆಫ್ ಇಂಡಿಯಾ. ಈ ವಿಡಿಯೋಲಿ ನಾವೇನು ನೋಡೋಣ ಅಂದರೆ, ಒಂದು ಯೂನಿಕ್ ಟೈಪ್ ಆಫ್ ಇಯರ್ ರಿಂಗ್ನ ನೋಡೋಣ. ಖಂಡಿತ ಇದು ತುಂಬ ಡಿಫ್ರೆಂಟಾಗೇ ಇರುತ್ತೆ. ಕ್ಲೇ ಮತ್ತು ರೆಸಿನ್ನ ಮಿಕ್ಸ್ ಮಾಡಿಬಿಟ್ಟು ಈ ಇಯರ್ ರಿಂಗ್ ಮಾಡಿದ್ದೀನಿ. ಸೊ ಇದು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಫಸ್ಟು ಈ ರೀತಿಯಾಗಿರೋ ಒಂದು ಕ್ಲೇನ ತೊಗೊಳ್ಳಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ನಿಮಗೆ ಇಷ್ಟ ಬರೋ ಕಲರಲ್ಲಿ ನೀವು ಪೇಂಟ್ ಮಾಡ್ಕೊಬೋದು. ಇಲ್ಲಿ ಸ್ವಲ್ಪ ಪೌಡ್ರ್ ಹಾಕ್ಕೊಡೋಣ. ಸೊ ನಿಮಗೆ ರಿಮೂವಿಂಗ್ ಎಲ್ಲ ತುಂಬ ಈಸಿ ಆಗಿರುತ್ತೆ. ಸೊ ಇದೇ ರೀತಿಯಾಗಿ ಮಾಡಿಕೊಡಿ. ಸೊ ನಾನು ಈ ಎಲೆ ತಗೊಂಡು ಇದ್ರ ಮೇಲೆ ಪ್ರೆಸ್ ಮಾಡ್ತೀನಿ. ಇದು ಆ್ಯಸ್ ಇಟ್ ಈಸ್ ಅದೇ ಥರ ಬರುತ್ತೆ. ಸೊ ಈ ರೀತಿಯಾಗಿ ಪ್ರೆಸ್ ಮಾಡಿಬಿಟ್ಟು ಮೆತ್ತಿಗೆ ಅದ್ರ ಮೇಲೆ ಈಗ ಮೆತ್ತಿಗೆ ಪ್ರೆಸ್ ಮಾಡಬೇಕು. ಇವಾಗ ಪ್ರೆಸ್ಸಿಂಗ್ ಆಗಿದ ತಕ್ಷಣ ಇದನ್ನು ಕಟ್ಟಿಂಗ್ ಮಾಡ್ಕೊಳ್ಳೋಣ. ಸೊ ಕಟ್ಟಿಂಗ್ ನಾನು ಸ್ಕ್ವೇರಾಗಿ ಮಾಡಿದ್ದೀನಿ, ರೆಕ್ಟ್ಯಾಂಗಲಾಗಿ ಮಾಡಿದ್ದೀನಿ. ನೀವು ಸ್ಕ್ವೇರ್, ರೆಕ್ಟ್ಯಾಂಗಲ್, ರೌಂಡು, ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೊಬೋದು. ಸೊ ಆಫ್ಟರ್ 3 ಅವರ್ಸ್ ಕ್ಯೂರಿಂಗಲ್ಲಿ ನಾ ಇದನ್ನು ಹಾಗೆ ತಕ್ಕೊಂಡು ಇದನ್ನು ಒಂದು ಸ್ಯಾಂಡ್ ಪೇಪರ್ನ ತಗೊಂಡು ಅದರಲ್ಲಿ ಪ್ರತಿಯೊಂದು ಶೇಪ್ನೂ ಕ್ಲಿಯರ್ ಮಾಡ್ಕೊಳ್ಳೋಣ. ಸೊ ಒಂದು ಒಳ್ಳೆ ಶೇಪ್ ಸಿಗುತ್ತೆ. ಸೊ ಇದೇ ರೀತಿ ನಾವು ಉಜ್ಕೊಳ್ಳೋಣ. ಸೊ ನಿಮಗೆ ಬೇರೆ ರೀತಿಯಾಗಿರೋ ಶೇಪ್ ಮಾಡ್ಬೋದು, ಬೇಕು ಅಂದರೆ ಮಾಡ್ಕೊಬೋದು. ಅಟ್ ದ ಎಂಡ್ ನೀವು ಇದನ್ನು ಕ್ಲೀನಾಗಿ ವಾಟ್ರಲ್ಲಿ ವಾಶ್ ಮಾಡ್ಕೊಬೋದು, ಏನೂ ಆಗಲ್ಲ. ಅದಾಗಿದ್ದ ತಕ್ಷಣ ನಾವು ಪೇಂಟಿಂಗ್ ಶುರು ಮಾಡೋಣ. ನಾನಿಲ್ಲಿ ಗ್ರೀನ್ ಕಲರ್ ತೊಗೊಂಡಿದ್ದೀನಿ. ಸೊ ಲೀಫ್ ಗ್ರೀನ್ ಕಲರ್ ಆಗಿರುತ್ತೆ. ಸೊ ನಾನು ಗ್ರೀನ್ ಮತ್ತು ಎಲ್ಲ ಮಿಕ್ಸ್ ಮಾಡಿಕೊಂಡು ಇದನ್ನ ಪೇಂಟ್ ಮಾಡೋಕೆ ಸ್ಟಾರ್ಟ್ ಮಾಡ್ತೀನಿ.
ಇವಾಗ ನಾವು ರೆಸಿನ್ ಹಾಕೋದು ಸ್ಟಾರ್ಟ್ ಮಾಡೋಣ. ರೆಸಿನ್ ಏನಕ್ಕೆ ಯೂಸ್ ಮಾಡ್ತೀನಿ ಅನ್ನೋ ವಿಡಿಯೋ ಲಿಂಕ್ ಕಮೆಂಟಲ್ಲಿ ಕೊಡ್ತಿದ್ದೀನಿ, ಮರೀದೇ ಹೋಗಿ ನೋಡಿ. ಸೊ ರೆಸಿನ್ ಯೂಸ್ ಮಾಡೋದ್ರಿಂದ ಸೊ ಏನು ಬೆನಿಫಿಟ್ಟು, ಎಷ್ಟು ನಮಗೆ ಆ ಕ್ಲಿಯಾರಿಟಿ ಸಿಗುತ್ತೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ನಾನು ಇಲ್ಲಿ ಇದಕ್ಕೆ ಡ್ರೈ ಲೀಫ್ ಮತ್ತು ಫ್ಲವರ್ನ ಇಡ್ತೀನಿ. ಸೊ ತುಂಬ ಯೂನಿಕಾಗಿ ಇರುತ್ತೆ. ಸೊ ರೆಸಿನಲ್ಲಿ ಈ ಥರ ಒಂದು ಆರ್ಟ್ ಮಾಡೋದು ತುಂಬ ಸ್ಪೆಷಲ್. ಸೊ ನೀವು ಟ್ರೈ ಮಾಡ್ಬೋದು ಇದನ್ನು ಮಾಡಿ. ಸೊ ಈ ರೀತಿ ಆಗಿ 24 ಅವರ್ ಆಗಿದ ತಕ್ಷಣ ಇದನ್ನು ತಕ್ಕೊಡೋಣ. ಸೊ ಇದಕ್ಕೆ ಏನು ಹೋಲ್ಸ್ ಇದೆಯೋ ಅದು ಮಾಡ್ಕೊಂಡು ಈ ಆಕ್ಸೆಸರೀಸ್ನ ಹಾಕ್ಕೊಳ್ಳೋಣ. ನಮ್ಗೆ ಯಾವ ಟೈಪ್ ಆಫ್ ಈ ಆಕ್ಸೆಸರೀಸ್ ಸೂಟಬಲ್ ಆಗುತ್ತೋ ಅದೇ ಹಾಕ್ಕೊಡೋಣ. ನಾನು ಈ ರೀತಿ ಬಂದು ಆಕ್ಸೆಸರೀಸ್ ಹಾಕ್ತೀನಿ. ಸೊ ಪ್ರತಿಯೊಂದಕ್ಕೆ ಹಾಕಿದ್ದಾಯಿತು. ಸೊ ನೋಡಿ ಈ ರಿಸಲ್ಟ್ ಹೀಗೆ ಬಂದಿದೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಏನೋ ಡೌಟ್ ಇದ್ದರೆ ಕಮೆಂಟ್ ಮಾಡಿ.